ಪ್ರತಿ ಕ್ಷಣದ ಸುದ್ದಿಗಾಗಿ ಟಿವಿ9 ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ. ಇನ್ನು ಅನಾರೋಗ್ಯದಿಂದ ಬಳಲ್ತಾ ಇರುವವರ ಮಾಹಿತಿಯನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಒಂದು ಹೊಸ ಸೂತ್ರವನ್ನ ಇಲ್ಲಿ ಅಳವಡಿಸಿಕೊಳ್ಳಲಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಹುಶಃ ಇದು ಬಹಳ ಜನಸಾಮಾನ್ಯರಿಗೆ ಮುಂದಿನ ದಿನಗಳಲ್ಲಿ ಸಮಸ್ಯೆಯನ್ನೋ ಕಿರಿಕಿರಿಯನ್ನೋ ಅಥವಾ ಅವರಿಗೆ ಅನ್ವಯ ಆಗಬಹುದಾದಂತ ನಿಯಮ ಆಗಿರುತ್ತೆ. ಏನದು? ಬೆಂಗಳೂರಿನಲ್ಲಿ ಪ್ರಮುಖವಾಗಿ ಈ ನಿಯಮವನ್ನ ಜಾರಿಗೆ ತರೋದಕ್ಕೆ ಈಗ ನಿರ್ಧರಿಸಲಾಗಿದೆ. ಏನಾ ನಿಯಮ? ಜ್ವರ, ಕೆಮ್ಮು, ನೆಗಡಿಯಿಂದ ಬಳಲ್ತಾ ಇರುವವರ ಮಾಹಿತಿಯನ್ನ ಸಂಗ್ರಹ ಮಾಡೋದಕ್ಕೆ ಈ ಸೂತ್ರವನ್ನ ಅಳವಡಿಸಲಾಗುತ್ತೆ. ನೀವೇನಾದ್ರೂ ನಿಮ್ಗೆ ಶೀತ ಇದೆ, ಜ್ವರ ಇದೆ, ಕೆಮ್ಮಿದೆ ಅಂತೇಳಿ ಮೆಡಿಕಲ್ ಶಾಪ್ಗೆ ಹೋಗಿ ಔಷಧ ಖರೀದಿ ಮಾಡಬೇಕು ಅಂತ ಅಂದ್ರೆ ನಿಮ್ಮ ಮಾಹಿತಿಯನ್ನ ನೀವು ಕೊಡಬೇಕಾಗುತ್ತೆ. ಇನ್ನು ಮುಂದೆ ಜ್ವರ, ಕೆಮ್ಮು, ನೆಗಡಿ ಔಷಧವನ್ನ ಖರೀದಿ ಮಾಡುವಂತ ನಿಟ್ಟಿನಲ್ಲಿ ಗ್ರಾಹಕರು ಮೆಡಿಕಲ್ ಶಾಪ್ಗೆ ಹೋದ್ರೆ ನಿಮ್ಮ ಮಾಹಿತಿ ಕೊಡಬೇಕು. ಗ್ರಾಹಕರ ವಿಳಾಸ, ಮೊಬೈಲ್ ನಂಬರ್ ಅನ್ನ ಕಡ್ಡಾಯವಾಗಿ ಕೊಡಬೇಕಾಗಿದೆಯಂತೆ. ಗ್ರಾಹಕರ ಮಾಹಿತಿಯನ್ನ ಪಡೆಯೋದಕ್ಕೆ ಆರೋಗ್ಯ ಇಲಾಖೆ ಸೂಚನೆ ಕೊಟ್ಟಿದೆ ಅನ್ನೋದು ತಿಳಿದು ಬರ್ತಾ ಇದೆ. ಮೆಡಿಕಲ್ ಶಾಪ್ಗಳಿಗೆ ಡ್ರಗ್ ಕಂಟ್ರೋಲ್ ಬೋರ್ಡ್ ಸೂಚನೆಯನ್ನ ಕೊಟ್ಟಿದೆ ಅನ್ನೋದು ತಿಳಿದು ಬರ್ತಾ ಇದೆ. ಬೆಂಗಳೂರಿನ ಡಿಸಿ ಕಚೇರಿಯಲ್ಲಿ ಅಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಔಷಧ ವ್ಯಾಪಾರಿಗಳ ಜೊತೆಗೆ ಇನ್ಫ್ಯಾಕ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸಭೆಯನ್ನ ನಡೆಸಲಾಗಿದೆ. ಇವತ್ತು ಸಂಜೆಯಿಂದಲೇ ಈ ತೀರ್ಮಾನ ಜಾರಿ ಆಗಬಹುದಾ ಅಂತ ಚಾನ್ಸಸ್ ಇದೆ. ಅದಕ್ಕೆ ನಾನು ಹೇಳಿದ್ದು, ಇನ್ಮುಂದೆ ಏನಾದ್ರೂ ಇದು ಬಹಳ ಜನಸಾಮಾನ್ಯರಿಗೆ ಸ್ವಲ್ಪ ಕಿರಿಕಿರಿನೂ ತಂದೊಡ್ಬಹುದು, ಜೊತೆಗೆ ಕೆಲ ಅನಿವಾರ್ಯತೆನೂ ಇದೆ ಕೂಡ ಇಂಥದ್ದೊಂದು ಡಿಸಿಷನ್ದು. ಹೀಗಾಗಿ ಇದು ಬಹಳ ಜನಸಾಮಾನ್ಯರಿಗೂ ಕೂಡ ಅಪ್ಲಿಕೇಬಲ್ ಆಗಬಹುದಾದಂಥ ಒಂದು ನಿರ್ಧಾರ ಆಗಿದೆ. ನೀವೇನಾದ್ರೂ ಮೆಡಿಕಲ್ ಶಾಪ್ಗೆ ಜ್ವರ, ಶೀತ, ಕೆಮ್ಮು ಅಂದ್ರೆ ಈ ಕೊರೋನಾದ ಲಕ್ಷಣಗಳು ಇವು, ಇಂಥ ಸಮಸ್ಯೆ ನಿಮ್ಗಿದ್ದು ನೀವೇನಾದ್ರು ಮೆಡಿಕಲ್ ಶಾಪ್ಗೆ ಹೋದ್ರೆ ನೀವು ನಿಮ್ಮ ಡೀಟೇಲ್ಸ್ ಅನ್ನ ಕೊಡಬೇಕಾಗುತ್ತೆ. ಬಟ್ ಇದನ್ನ ಮೆಡಿಕಲ್ ಶಾಪ್ನ ಮಾಲೀಕರು ಅಥವಾ ಸಿಬ್ಬಂದಿ ಎಷ್ಟು ಗಂಭೀರವಾಗಿ ಪರಿಗಣಿಸಿ ಅದನ್ನ ಅಳವಡಿಸ್ಕೊಳ್ತಾರೆ ಅನ್ನೋದನ್ನ ನೋಡ್ಬೇಕಿದೆ. ಯಾಕಂತಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಭಯ ಬೀಳ್ತಾರೆ ಜನ ಈ ತರದ ಇನ್ಫಾರ್ಮೇಶನ್ ಕೊಡಕ್ಕೆ. ಹಾಗಾಗಿ ಅಂತ ಮೆಡಿಕಲ್ ಶಾಪ್ಗೆ ಬರ್ದೇ ಇದ್ರೆ ಅನ್ನುವಂಥ ನಿಟ್ಟಿನಲ್ಲಿ ಮೆಡಿಕಲ್ ಶಾಪ್ನವರು ಮಾಹಿತಿಯನ್ನ ಸಂಗ್ರಹ ಮಾಡೋದನ್ನ ನಿರ್ಲಕ್ಷ್ಯ ಮಾಡಿದ್ರು ಕೂಡ ಆಶ್ಚರ್ಯ ಇಲ್ಲ. ಹೀಗಾಗಿ ಬಹಳ ನೀಟಾಗಿ ಇದು ಜಾರಿಗೆ ಬರಬೇಕಾಗುತ್ತೆ. ಪ್ರಸನ್ನ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಸನ್ನ, ಸದ್ಯದ ಮಟ್ಟಿಗೆ ಸೋಂಕಿತರನ್ನ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಇದು ಬಹಳ ಒಂದು ಅನುಕೂಲಕ್ಕೆ ಬರ್ಬೋದಾ ಅಂತ ನಿರ್ಧಾರ ಅಂತ ಅನ್ಸುತ್ತೆ. ಬಟ್ ಜಾರಿ ಎಷ್ಟು ಸೂಕ್ತವಾಗಿ ಬರುತ್ತೆ ಅನ್ನೋಂಥದನ್ನ ಅಥವಾ ಸೂಕ್ತವಾಗಿ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಿದೆ ಪ್ರಸನ್ನ. ಬಟ್ ಜಿಲ್ಲಾಧಿಕಾರಿಗಳಿಂದ ಏನ್ ಸೂಚನೆ ಹೋಗಿದೆ? ಅಕಸ್ಮಾತ್ ಕಡ್ಡಾಯವಾಗಿ ಇದನ್ನ ಮಾಡದೆ ಹೋದ್ರೆ ಕ್ರಮದ ಎಚ್ಚರಿಕೆ ಏನಾದ್ರೂ ಇದೆಯಾ? ಏನ್ ಕತೆ ಪ್ರಸನ್ನ? ಮಾಲ್ತೇಶ್, ಈಗಾಗಲೇ ಬೆಂಗಳೂರಿನ ಎಲ್ಲಾ ಔಷಧ ವ್ಯಾಪಾರಿಗಳನ್ನ ಕರೆಸಿರುವಂತಹ ಡ್ರಗ್ ಕಂಟ್ರೋಲ್ ಬೋರ್ಡ್ ಮತ್ತು ಜಿಲ್ಲಾಧಿಕಾರಿಗಳ ತಂಡ ಎಲ್ಲಾ ಔಷಧಿ ವ್ಯಾಪಾರಿಗಳ ಜೊತೆಗೂ ಕೂಡ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಮಾಹಿತಿಯನ್ನ ಕೊಟ್ಟಿರೋ ಪ್ರಕಾರ ಸದ್ಯ ಎಲ್ಲಾ ಔಷಧಿ ಅಂಗಡಿಗಳ ಮಾಲೀಕರು ಕೂಡ ಯಾರು ತಮ್ಮ ಬಳಿ ಬಂದು ಜ್ವರ, ಕೆಮ್ಮು, ನೆಗಡಿಗೆ ಸಂಬಂಧಪಟ್ಟಂತಹ ಮೆಡಿಸಿನ್ಗಳನ್ನ, ಮಾತ್ರೆಗಳನ್ನ ಖರೀದಿ ಮಾಡ್ತಾರೋ ಅಂತ ಗ್ರಾಹಕರ ದಾಖಲೆಗಳನ್ನ ನೀವು ಸಂಗ್ರಹ ಮಾಡಿ ಕನಿಷ್ಠ ಮೊಬೈಲ್ ನಂಬರ್ ಮತ್ತು ಸಂಪರ್ಕಿಸಬಹುದಾದಂತಹ ವಿಳಾಸ ಈ ಎರಡನ್ನಾದ್ರೂ ಕನಿಷ್ಠ ಪಡೆದುಕೊಳ್ಳಲೇಬೇಕು ಅನ್ನುವಂತ ಸೂಚನೆಯನ್ನ ರವಾನೆ ಮಾಡಿದೆ. ಅಂದ್ರೆ ಈ ಬೆಂಗಳೂರಿನಲ್ಲಿ ಕಮ್ಯುನಿಟಿ ಲೆವೆಲ್ ಅಲ್ಲಿ ಕೊರೋನಾ ಹರಡಿದೆ ಅನ್ನುವಂತ ಆತಂಕ ಇದೆ ಮತ್ತು ಬಹುತೇಕರಿಗೆ ಜ್ವರ, ಕೆಮ್ಮು, ನೆಗಡಿ ಇಷ್ಟರಲ್ಲೇ ಕೊರೋನಾ ಬಂದು ಹೋಗುವಂತಹ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕೋ ಹಾಗಿಲ್ಲ. ಇಂಥ ಸಂದರ್ಭದಲ್ಲಿ ಅವರ ಮಾಹಿತಿಯನ್ನ ಸಂಗ್ರಹ ಮಾಡೋದು ಸುಲಭ ಆಗುತ್ತೆ ಅನ್ನುವಂತ ಕಾರಣಕ್ಕೋಸ್ಕರ ಈ ಒಂದು ನಿರ್ಧಾರಕ್ಕೆ ಬರಲಾಗಿದೆ. ಈಗಾಗಲೇ ಇದರ ಸಾಧಕ ಬಾಧಕಗಳ ಬಗ್ಗೆ ಮತ್ತೆ ಸಾಧ್ಯತೆಗಳ ಬಗ್ಗೆಯೂ ಕೂಡ ಈಗಾಗಲೇ ಅಧಿಕಾರಿಗಳು ಚರ್ಚೆಯನ್ನ ನಡೆಸಿ ಎಲ್ಲಾ ಔಷಧ ವ್ಯಾಪಾರಿಗಳ ಜೊತೆ ಈಗಾಗಲೇ ಸಭೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯದ ಮಟ್ಟಿಗೆ ಬೆಂಗಳೂರಿನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಧಿಕಾರಿಗಳು ಮತ್ತು ಔಷಧ ವ್ಯಾಪಾರಿಗಳ ಜೊತೆಗೆ ಸಭೆಯೂ ಕೂಡ ನಡೀತಾ ಇರುವಂತದ್ದು. ಬಹುತೇಕ ನಿರ್ಧಾರವಾದ್ರೆ ಎಲ್ಲಾ ಔಷಧಿ ವ್ಯಾಪಾರಿಗಳು ಇದಕ್ಕೆ ಸಮ್ಮತಿಯನ್ನ ಸೂಚಿಸಿದ್ರೆ ಇಂದು ಸಂಜೆಯಿಂದಲೇ ಈ ಒಂದು ನಿಯಮ ಜಾರಿಗೆ ಬರುವಂತಹ ಸಾಧ್ಯತೆ ಇದೆ. ಆದ್ರೆ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯ ಒಂದು ರೂಲ್ಸ್ ರೆಗ್ಯುಲೇಷನ್, ಒಂದು ಸಂಪೂರ್ಣವಾದಂತಹ ಕಾರ್ಯಸೂಚಿಯನ್ನ ಇದುವರೆಗೂ ಬಿಡುಗಡೆ ಮಾಡಿಲ್ಲ. ಆದ್ರೆ ಹಿಂದೆ ಈ ಒಂದು ಮಾತ್ರೆಗಳನ್ನ ಅಂದ್ರೆ ಜ್ವರಕ್ಕಿರ್ಬೋದು, ಪ್ಯಾರಾಸಿಟಮಲ್ ಮಾತ್ರೆಗಳನ್ನ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಮಾರಾಟ ಮಾಡಬಾರ್ದು ಅನ್ನುವಂತ ಸೂಚನೆಯನ್ನ ಡ್ರಗ್ ಕಂಟ್ರೋಲ್ ಬೋರ್ಡ್ ನೀಡಿತ್ತು. ಇದನ್ನ ಸ್ವಲ್ಪ ಮಟ್ಟಿಗೆ ಸಡಿಲಗೊಳಿಸಿರುವಂತಹ ಡ್ರಗ್ ಕಂಟ್ರೋಲ್ ಬೋರ್ಡ್ ಇದೀಗ ಅಂತ ಮಾತ್ರೆಗಳನ್ನ ಕೊಡಬಹುದು ನೀವು ಕಫಕ್ಕೆ ಮತ್ತು ಜ್ವರಕ್ಕೆ ಹಾಗೂ ಶೀತಕ್ಕೆ ಸಂಬಂಧಪಟ್ಟಂತ, ನೆಗಡಿಗೆ ಸಂಬಂಧಪಟ್ಟಂತ ಮಾತ್ರೆಗಳನ್ನ ಖರೀದಿ ಮಾಡುವಂತ ಗ್ರಾಹಕರ ದಾಖಲೆಗಳನ್ನ ಸಂಗ್ರಹಿಸಿ ಅನ್ನುವಂತ ಸೂಚನೆಯನ್ನ ಕೊಟ್ಟಿದೆ. ಹೀಗಾಗಿ ಈ ಔಷಧ ವ್ಯಾಪಾರಿಗಳು ಇದಕ್ಕೆ ಯಾವ ರೀತಿ ಸ್ಪಂದನೆಯನ್ನ ಕೊಡ್ತಾರೆ ಅನ್ನುವಂಥದ್ದು ಕೂಡ ಅಷ್ಟೇ ಪ್ರಮುಖವಾಗುತ್ತೆ. ಯಾಕೆಂದ್ರೆ ಬರುವಂತಹ ರೋಗಿಗಳ ಅಥವಾ ಗ್ರಾಹಕರ ಏನು ದಾಖಲೆಯನ್ನ ಸಂಗ್ರಹ ಮಾಡುವುದು ಪ್ರಾಕ್ಟಿಕಲಿ ಎಷ್ಟರ ಮಟ್ಟಿಗೆ ಸಾಧ್ಯ ಅನ್ನೋದು ಕೂಡ ಇನ್ನಷ್ಟೇ ಚರ್ಚೆಯ ಬಳಿಕ ನಿರ್ಧಾರ ಆಗಬೇಕಾಗಿದೆ. ಮಾಲ್ತೇಶ್, ಓಕೆ, ಥ್ಯಾಂಕ್ ಯು ಪ್ರಸನ್ನ. ನಮ್ಮೂರು ಪ್ರತಿದಿನ ರಾತ್ರಿ 8 ಗಂಟೆಗೆ TV9 ನಲ್ಲಿ ಮಾತ್ರ.